ಆತ್ಮೀಯರೇ, ಮಂಜು ಸಕಲೇಶ್ಪುರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವಾಟ್ಸಪ್ನಲ್ಲಿ ಬಿಟ್ಟಿರುವಂತಹ ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಪ್ರಾರಂಭವನ್ನು ಮಾಡೋಣ. ಈಗ ಮೂರು ದಿನಗಳ ಹಿಂದೆ ವಾಟ್ಸಪ್ನಲ್ಲಿ ಒಂದು ಉತ್ತಮವಾದಂತಹ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಆ ಅಪ್ಡೇಟ್ ಏನನ್ನೋದನ್ನು ನೋಡೋಣ. ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ನೀವು ವಾಟ್ಸಪ್ ಅಂತೇಳಿ ಸರ್ಚ್ ಮಾಡಿ, ಇಲ್ಲಿ ವಾಟ್ಸಪ್ ಮೆಸೆಂಜರ್ ಅನ್ನು ಓಪನ್ ಮಾಡಿದರೆ ಇಲ್ಲಿ ವಾಟ್ಸ್ ನ್ಯೂ ಅಂತ ಇದೆ. ಈಗ ಆಲ್ರೆಡಿ ನಾನು ಅಪ್ಡೇಟ್ ಮಾಡಿದ್ದೀನಿ, ಹಾಗಾಗಿ ಅಪ್ಡೇಟ್ ಕೇಳ್ತಾ ಇಲ್ಲ. ನೀವು ಅಪ್ಡೇಟ್ ಕೇಳುತ್ತೆ ನಿಮ್ಮ ಮೊಬೈಲ್ನಲ್ಲಿ, ನೀವು ಅಪ್ಡೇಟನ್ನು ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಾ, ವಾಟ್ಸ್ ನ್ಯೂ ಅಂತ ಹೇಳಿ ಒಂದು ಆಪ್ಷನ್ ಇದೆ. ಈ ನ್ಯೂ ಅನ್ನೋಂತಹ ಆಪ್ಷನಲ್ಲಿ ನೀವು ಗಮನಿಸಿ, ವಾಟ್ಸ್ ನ್ಯೂ ಅನ್ನೋ ಆಪ್ಷನಲ್ಲಿ ಇಲ್ಲಿ ಮುಖ್ಯವಾದಂತಹ ಒಂದು ಅಪ್ಡೇಟನ್ನು ಬಿಟ್ಟಿದ್ದಾರೆ. ಯು ಕ್ಯಾನ್ ನೌ ಸೆಂಡ್ ಫೋಟೋಸ್ ಆ್ಯಂಡ್ ವೀಡಿಯೋಸ್ ದಟ್ ಕ್ಯಾನ್ ಓನ್ಲಿ ಬಿ ವ್ಯೂಡ್ ಒನ್ಸ್ ಬೈ ರೆಸಿಪಿಯೆಂಟ್ಸ್. ಟ್ಯಾಪ್ ದ ನ್ಯೂ ಒನ್ ಐಕಾನ್ ದಟ್ ಅಪಿಯರ್ಸ್ ನೆಕ್ಸ್ಟ್ ಟು ದ ಕ್ಯಾಪ್ಷನ್ ಅಂತೇಳಿ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ನಿಮ್ಮ ಮೊಬೈಲಿನಲ್ಲಿ ಈ ಒಂದು ಅಪ್ಡೇಟನ್ನು ನೀವು ಮಾಡಿಕೊಂಡ್ರೆ ನೀವು ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಫೋಟೋವನ್ನು ಕಳಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಆಪ್ಷನ್ ಬರುತ್ತೆ. ಅಂದರೆ ನೀವು ಕಳಿಸುವಾಗ ಆ ಕ್ಯಾಪ್ಷನ್ ಮುಂಭಾಗದಲ್ಲಿ ಒನ್ ಅನ್ನೋ ಒಂದು ಐಕಾನ್ ಬರುತ್ತೆ. ನೀವು ಆ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅದು ಗ್ರೀನ್ ಮಾರ್ಕಾಗಿ ಶೋ ಆಗುತ್ತೆ. ಆ ಫೋಟೋ ಅಥವಾ ವಿಡಿಯೋ ನೀವು ಏನು ಕಳಿಸ್ತೀರೋ ಆ ವಿಡಿಯೋ ಅವರಿಗೆ ಒಂದು ಟೈಮ್ ಮಾತ್ರ ಓಪನ್ ಆಗುತ್ತೆ, ಒನ್ ಟೈಮ್ ಮಾತ್ರ ಓಪನ್ ಆಗುತ್ತೆ. ಎರಡನೇ ಟೈಮ್ ಆ ವಿಡಿಯೋ, ಅದು ವಿಡಿಯೋ ಆಗಿರ್ಬೋದು ಅಥವಾ ಆ ಫೋಟೋ ಆಗಿರ್ಬೋದು, ಅದು ಓಪನ್ ಆಗೋದಿಲ್ಲ. ಅದು ಹೇಗೆ ಅನ್ನೋದನ್ನು ನಾನು ಇಲ್ಲಿ ವಾಟ್ಸಪ್ ಮೂಲಕ ತೋರಿಸ್ತೀನಿ. ಇಲ್ಲಿ ನಾನು ವಾಟ್ಸಪ್ಪನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಒಂದು ಫೋಟೋವನ್ನು ನಾನು ಇಲ್ಲಿ ಕಳಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಯಾವುದೋ ಒಂದು ಫೋಟೋವನ್ನು ಕಳಿಸೋದಕ್ಕಿಂತ ಮುಂಚೆ ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ಇಲ್ಲೊಂದು ಹೊಸ ಆಪ್ಷನನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒನ್ ಅನ್ನೋಂಥ ಒಂದು ಆಪ್ಷನನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೀವು ಮುಟ್ಟಿದರೆ ನೋಡಿ, ಇದನ್ನು ನೀವು ಕ್ಲಿಕ್ ಮಾಡಿದರೆ ಅದು ಗ್ರೀನ್ ಮಾರ್ಕ್ ಆಯಿತು. ಈಗ ಗ್ರೀನ್ ಮಾರ್ಕ್ ಆಗಿದೆ. ಈಗ ನೀವು ಇದನ್ನು ಕಳಿಸಿದರೆ ನೀವು ಕಳಿಸಿದಂಥ ವ್ಯಕ್ತಿ ಈ ಫೋಟೋವನ್ನು ಒಮ್ಮೆ ಮಾತ್ರ ನೋಡ್ಬೋದು. ಅಟ್ ಎ ಟೈಮ್ ಒಂದು ಫೋಟೋವನ್ನು ಮಾತ್ರ ನೀವು ಕಳಿಸಲಿಕ್ಕೆ ಸಾಧ್ಯ ಇದೆ. ವಿಡಿಯೋವನ್ನು ಸಹ ಈ ರೀತಿ ಕಳಿಸ್ಬೋದು, ಮತ್ತು ಫೋಟೋವನ್ನು ಸಹ ಇದೇ ರೀತಿಯಲ್ಲಿ ನೀವು ಕಳಿಸ್ಬೋದು. ನೀವು ಕಳಿಸೋದಕ್ಕಿಂತ ಮುಂಚೆ ಈ ಒನ್ ಅನ್ನೋ ಮಾರ್ಕ್ ಏನು ಐಕಾನ್ ಕಾಣ್ತಾ ಇದೆ ಅದನ್ನು ಗ್ರೀನ್ ಆಗಿದ್ದರೆ ಒನ್ ಟೈಮ್ ಮಾತ್ರ ಶೋ ಆಗುತ್ತೆ. ಇದು ಗ್ರೀನ್ ಆಗಿಲ್ಲ ಅಂದರೆ ನೋಡಿ, ಈಗ ಗ್ರೀನ್ ಆಗಿಲ್ಲ ಅಂದರೆ ಇದು ನೀವು ಎಷ್ಟು ಸಲ ಬೇಕಾದ್ರೂ ಇದನ್ನು ನೋಡ್ಬೋದು. ಇದನ್ನು ನೋಡಿದ ನಂತರ ಆ ಫೋಟೋ ಏನಾಗಿರುತ್ತೆ, ನಿಮ್ಮ ಗ್ಯಾಲರಿಲಿ ಬಂದಿರೋದಿಲ್ಲ, ಅದು ಡಿಲೀಟ್ ಆಗಿರುತ್ತೆ. ಈಗ ನಾನು ಸೆಂಡ್ ಕೊಡ್ತಾ ಇದ್ದೀನಿ ನೋಡಿ. ಸೆಂಡ್ ಕೊಟ್ಟ ನಂತರ ನೋಡಿ, ಈ ಥರ ಕಾಣ್ತಾ ಇದೆ ನಿಮಗೆ. ಇಲ್ಲಿ ನೋಡಿ, ಈ ಥರ ಬರುತ್ತೆ ನೀವು ಕಳಿಸಿರುವಂತಹ ಫೋಟೋ. ಇಲ್ಲಿ ನನಗೆ ಕಳಿಸಿರುವಂಥ ಇನ್ನೊಂದು ಫೋಟೋ ಇದೆ ಇಲ್ಲಿ, ಇದನ್ನು ನಾನು ಓಪನ್ ಮಾಡ್ತೀನಿ. ಬೇರೆಯವರು ನನಗೆ ಕಳಿಸಿರುವಂಥ ಫೋಟೋ ನಾನು ವ್ಯೂ ಮಾಡ್ತೀನಿ. ಇದನ್ನು ಡೌನ್ಲೋಡ್ ಆಯಿತು, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ದಿಸ್ ಫೋಟೋ ಈಸ್ ಸೆಟ್ ಟು ವ್ಯೂ ಒನ್ಸ್ ಫಾರ್ ಮೋರ್ ಪ್ರೈವೇಸಿ ದಿಸ್ ಫೋಟೋ ವಿಲ್ ಡಿಸಪಿಯರ್ ಆಫ್ಟರ್ ಯು ಕ್ಲೋಸ್ ಇಟ್. ಇದನ್ನು ಒಂದು ಸರಿ ಮಾತ್ರ ನೋಡ್ಬೋದು, ನೋಡಿದ ನಂತರ ಈ ಫೋಟೋ ಡಿಸಪಿಯರ್ ಆಗುತ್ತೆ. ಇಲ್ಲಿ ನೋಡಿ, ಇದನ್ನು ಓದ್ಕೊಂಡಿದ್ದೀನಿ ನೋಡಿದ್ದೀನಿ, ಮತ್ತು ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ಫೋಟೋವನ್ನು ನೋಡಿದೆ, ನೋಡಿ ಆದ ನಂತರ ಓಪನ್ಡ್ ಅಂತೇಳಿ ಇಲ್ಲಿ ನನಗೆ ಶೋ ಆಗ್ತಾಯಿದೆ. ಮತ್ತೆ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಫೋಟೋ ಓಪನ್ ಆಗೋದಿಲ್ಲ. ಈ ರೀತಿ ಫೋಟೋ ಮತ್ತು ವಿಡಿಯೋಗಳನ್ನು ಒನ್ ಟೈಮ್ ಕಳಿಸ್ಲಿಕ್ಕೆ ವಾಟ್ಸಪ್ಪಲ್ಲಿ ಒಂದು ನ್ಯೂ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಎಲ್ಲರೂ ಸಹ ಈ ಅಪ್ಡೇಟನ್ನು ನೀವು ಯೂಸ್ ಮಾಡಿಕೊಳ್ಳಿ, ಅದೇ ರೀತಿಯಲ್ಲಿ ಇದನ್ನು ಸರಿಯಾದ ಉದ್ದೇಶಗಳಿಗೆ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಹೊಸ ಅಪ್ಡೇಟು ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ